ಇದು ಸ್ಟೇಟ್ಸ್ ಮಿರರ್ ನ್ಯೂಸ್ ಕನ್ನಡ ವಾರ್ತೆ ಕರ್ನಾಟಕ ಇಂದಿನ ಮುಖ್ಯಾಂಶಗಳು ಭಾರತೀಯ ಕುಸ್ತಿ ಒಕ್ಕೂಟದ WFI ಎಲ್ಲ ಚಟುವಟಿಕೆಗಳ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವ ಭಾರತೀಯ ಒಲಿಂಪಿಕ್ ಅಸೋಸಿಯೇಷನ್ IOA ನಿರ್ಧಾರವು ಮಾಜಿ WFI ಬ್ರಿಜ್ ಭೂಷಣ್ ಚರಣ್ ಸಿಂಗ್ ವಿರುದ್ಧದ ಹೋರಾಟದ ಮೊದಲ ಹೆಜ್ಜೆ ಎಂದು ಪ್ರತಿಭಟನಾನಿರತ ಕುಸ್ತಿಪಟುಗಳು ಭಾನುವಾರ ಹೇಳಿದ್ದಾರೆ 14 ಸಚಿವರು ಮೂಲ ಸೌಕರ್ಯ ಅಭಿವೃದ್ಧಿ ಸಚಿವ ವರುಣ ಮತ್ತು ಚಾಮರಾಜನಗರದಿಂದ ಸ್ಪರ್ಧಿಸಿದ್ದ ವಿ ಸೋಮಣ್ಣ ಮತ್ತು ಮೂಧೂಳದಿಂದ ಸ್ಪರ್ಧಿಸಿದ್ದ ನೀರಾವರಿ ಸಚಿವ ಗೋವಿಂದ ಕರಜೋಳ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಸೋತ ಸಚಿವರಲ್ಲಿ ಸೇರಿದ್ದಾರೆ ಕರ್ನಾಟಕ ವಿಧಾನಸಭಾ ಚುನಾವಣೆಯ ದಯನೀಯ ಸೂಳಿನಿಂದ ಆಘಾತಕ್ಕೊಳಗಾಗಿರುವ ಭಾರತೀಯ ಜನತಾ ಪಕ್ಷವು ತನ್ನ ಸೂಳಿಗೆ ಕಾರಣಗಳನ್ನು ಅರ್ಥ ಮಾಡಿಕೊಳ್ಳಲು ತನ್ನ ಅಭಿವೃದ್ಧಿಗಳು ಮತ್ತು ನಾಯಕರ ರಾಜ್ಯ ಮಟ್ಟದ ಮತ್ತು ವಿಧಾನಸಭಾ ಕ್ಷೇತ್ರ ಮಟ್ಟದ ಸಭೆಗಳನ್ನು ನಡೆಸಲು ಸಜ್ಜಾಗಿದೆ ಬಿಜೆಪಿಯಿಂದ ನಿಯೋಜಿತ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರನ್ನು ವಿರೋಧ ಪಕ್ಷದ ನಾಯಕರನ್ನಾಗಿ ಆಯ್ಕೆ ಮಾಡುವ ಸಾಧ್ಯತೆ ಇದ್ದು ಈ ವಾರದೊಳಗೆ ಶಾಸಕಾಂಗ ಪಕ್ಷದ ಸಭೆ ನಡೆಸುವ ನಿರೀಕ್ಷೆ ಇದೆ ಕಾಂಗ್ರೆಸ್ನ ಹಿರಿಯ ನಾಯಕ ದಿನೇಶ್ ಗುಂಡೂರಾವ್ ಅವರು ಈ ಬಾರಿ ಗಾಂಧಿನಗರ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಸಪ್ತಗಿರಿ ಗೌಡ ವಿರುದ್ಧ ಕೇವಲ 105 ಮತಗಳ ಅಂತರದಿಂದ ಅಲ್ಪ ಗೆಲುವು ಸಾಧಿಸಿದ್ದಾರೆ ಜಯನಗರ ಚುನಾವಣಾ ಫಲಿತಾಂಶದ ವಿವಾದವು ಒಂದು ದಿನದ ನಂತರ ಕೆರಳುತ್ತಲೇ ಇತ್ತು ಏಕೆಂದರೆ ಬಿಜೆಪಿ ಅಭಿವೃದ್ಧಿಗೆ ಕಡಿಮೆ ಅಂತರದಿಂದ ಸೋತ ಮಾಜಿ ಶಾಸಕಿ ಸೌಮ್ಯ ರೆಡ್ಡಿ ಅವರು ಫಾಲ್ ಪ್ಲೇ ಅನ್ಯಾಯದ ವಿರುದ್ಧ ಹೋರಾಡಲು ಮುಂದುವರಿದ ಬೆಂಬಲ ಕೋರಿದರು ಶನಿವಾರ ಬಹುಸುತ್ತಿನ ಮತ ಎಣಿಕೆ ಹಾಗೂ ಮತಗಳ ಪರಿಶೀಲನೆ ಬಳಿಕ ಮಧ್ಯರಾತ್ರಿ ಬಿಜೆಪಿ ಅಭಿವೃದ್ಧಿ ಸಿಕೆ ರಾಮಮೂರ್ತಿ 16 ಮತಗಳಿಂದ ಕಾಂಗ್ರೆಸ್ನ ಎಂಎಸ್ ರೆಡ್ಡಿ ಅವರನ್ನು ಸೋಲಿಸಿದರು ಕರ್ನಾಟಕದಲ್ಲಿ ಸರ್ಕಾರ ರಚನೆಗೆ ಸ್ಪಷ್ಟ ಜನಾದೇಶ ದೂರತೆ ನಂತರ ಶನಿವಾರ ಮಾಧ್ಯಮದವರನ್ನು ಉದ್ದೇಶಿಸಿ ಮಾತನಾಡಿದ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಎಂ ಮಲ್ಲಿಕಾರ್ಜುನ್ ಖರ್ಗೆ ಮುಂದಿನ ಸರ್ಕಾರವು ಪ್ರಣಾಳಿಕೆಯಲ್ಲಿ ನೀಡಿದ್ದ ಭರವಸೆಗಳನ್ನು ಮೊದಲ ಸಚಿವ ಸಂಪುಟ ಸಭೆಯಿಂದಲೇ ಜಾರಿಗೆ ತರಲಿದೆ 16 ಮತಗಳು ಗೆದ್ದು ಸೋತವರನ್ನು ಬೀರ್ಪಡಿಸಿದ ಜಯನಗರ ವಿಧಾನಸಭಾ ಕ್ಷೇತ್ರಕ್ಕೆ ಭರಜರಿ ಪೈಪೋಟಿ ನೀಡುವ ಮೂಲಕ ಚರ್ಚೆಗೆ ಗ್ರಾಸವಾಯಿತು 8 ಸ್ಥಾನಗಳನ್ನು 1000 ಕ್ಕಿಂತ ಕಡಿಮೆ ಮತಗಳ ಅಂತರದಿಂದ ನಿರ್ಧರಿಸಲಾಯಿತು ಕಾಂಗ್ರೆಸ್ ಮತ್ತು ಬಿಜೆಪಿ ಕ್ರಮವಾಗಿ 5 ಮತ್ತು 3 ಗೆಲುವುಗಳನ್ನು ಹೊಂದಿವೆ ಭಾನುವಾರ ಸಂಜೆ ನಡೆದ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಿಎಲ್ಪಿ ಸಭೆಗೆ ಪೂರ್ವಭಾವಿಯಾಗಿ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರನ್ನು ರಾಜ್ಯದ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡುವ ಪ್ರಯತ್ನದಲ್ಲಿದ್ದಾರೆ ವಿಧಾನಸಭೆ ಚುನಾವಣೆ ಪ್ರಚಾರದ ವೇಳೆ ಉಭಯ ನಾಯಕರು ಒಗ್ಗಟ್ಟಿನಿಂದ ಕಣಕ್ಕಿಳಿದಿದ್ದರು ಇಬ್ಬರು ಹುದ್ದೆಯ ಆಕಾಂಕ್ಷಿಗಳು ಎಂದು ಅವರು ಒಪ್ಪಿಕೊಂಡಿದ್ದರು ಆದರೆ ಅಂತಿಮವಾಗಿ ಪಕ್ಷದ ಹೈಕಮಾಂಡ್ ಕರೆ ತೆಗೆದುಕೊಳ್ಳುತ್ತದೆ ಟ್ಯೂನ್ ಆಗಿರಿ ಮತ್ತು ವೀಕ್ಷಿಸಿ ಸ್ಟೇಟ್ಸ್ ಮಿರರ್ ನ್ಯೂಸ್ ಕನ್ನಡ ವಾರ್ತೆ ಕರ್ನಾಟಕ